ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುರೇಶ್ ರಾಜ್. ಇಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸುರೇಶ್ ರಾಜ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇಲ್ಲಿವರೆಗೂ ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ, ಹೀಗೆ ವಿಡಿಯೋ ಬರ್ತಾನೆ ಇರುತ್ತೆ. ಸೊ ಮನೆಯಲ್ಲಿ ಸಿಂಪಲ್ ಆಗಿ ಸೆಟಪ್ ಮಾಡಿರುವ ಲವ್ ಬರ್ಡ್ಸ್, ಆಫ್ರಿಕನ್ ಲವ್ ಬರ್ಡ್ಸ್ ಫಿಂಚಸ್ ನೋಡಿ ಹೇಗಿದೆ ಸ್ನೇಹಿತರೆ. ಇದು ನಮ್ಮದು ಒಂದು ಚಿಕ್ಕ ಸೆಟಪ್ ಆಗಿಬಿಟ್ಟಿದೆ ಮನೆಯಲ್ಲಿ. ಒಂದು ಚಿಕ್ಕ ಒಂದು ಸ್ಪಾಟಲ್ಲಿ ಯಾರು ಕೂಡ ಮಾಡ್ಬೋದು ಮನೆಯಲ್ಲೇ ಚಿಕ್ಕದಾಗಿ. ಇದು ಲವ್ ಬರ್ಡ್ಸ್, ಇದು 500 ರೂಪಾಯಿಗೆ ಪೇರು. ಇಲ್ಲೇ ಮುಂದೆ ಬರ್ತಿರುವ ಇದು ಲವ್ ಬರ್ಡ್ಸ್, ಇದು ನಮ್ಮದು ರಾಜ್ಯ. ಇದು ನೋಡಿ ಸ್ನೇಹಿತರೆ ಹೇಗಿದೆ. ಇದು ಸಪ್ರೇಟಾಗಿ ಬ್ರೀಡಿಂಗ್ಗೋಸ್ಕರ ಮಾಡಿರೋದು ಲವ್ ಬರ್ಡ್ಸು. ಇವಾಗ ಸದ್ಯಕ್ಕೆ 4 ಮೊಟ್ಟೆ ಇಟ್ಬಿಟ್ಟೈತೆ ನೋಡಿ ಸ್ನೇಹಿತರೆ, ಕಾಣಿಸ್ತೈತೆ ಒಳಗಡೆ. ಸರಿ, ಹಾಗೆ ಇಲ್ಲೇ ಮುಂದೆ ಫಿಂಚಸ್ 450-500 ರೂಪಾಯಿಗೆ ಪೇರ್ ಸಿಗುತ್ತೆ. ಸಿಂಪಲಾಗಿ ತಮ್ಮ ಮನೆಯಲ್ಲಿ ಇಟ್ಕೊಳ್ಬೋದು. ಇದು ಒಂದು ಬ್ರೀಡಿಂಗ್ ಮಡಿಕೆ ಇಟ್ಬಿಟ್ವಿ. ಇದು ಆಫ್ರಿಕನ್ ಲವ್ ಬರ್ಡ್ಸು ಕೆಳಗಡೆ ಕೂತ್ಕೊಂಡ್ಬಿಟ್ಟಿದೆ. ಇಲ್ಲೊಂದು ಕಾಣ್ತೈತಲ್ಲ, ಇದು ಆಫ್ರಿಕನ್ ಲವ್ ಬರ್ಡ್ಸು. ಇಲ್ಲಿ ನೋಡ್ತಿರಲ್ವಾ ಸ್ನೇಹಿತರೆ, ಎಲ್ಲ ಆಫ್ರಿಕನ್ ಲವ್ ಬರ್ಡ್ಸ್. 4 ಲವ್ ಬರ್ಡ್ಸ್ ಇದೆ ಇಲ್ಲಿ ನೋಡಿ, ಎಷ್ಟು ಮುದ್ದಾಗಿ ಕಾಣುತ್ತೆ. ಹಾಗೆ ಅದೇ ರೀತಿಯಿಂದ ಕಚ್ಚುತ್ತೆ. ಹುಷಾರಾಗಿ ನೋಡ್ಕೋಬೇಕು, ಹುಷಾರಾಗಿ ಕೋಪ ಬರದೇ ಇರೋ ಥರ ಚೆನ್ನಾಗಿ ನೋಡ್ಕೊಳ್ಬೇಕು. ಇದು ಶಿವಾಜಿ ನಗರಲ್ಲಿ ಪೀಜನ್ಗಳು ನೋಡಿ. ಮೊನ್ನೆ ವಿಸಿಟ್ ಮಾಡಿದೆ ಶಿವಾಜಿ ನಗರಲ್ಲಿ, ಅಲ್ಲಿ ಈ ರೀತಿ ಪೀಜನ್ಗಳೆಲ್ಲ ಕಾಣ್ತಾ ಇತ್ತು. ಪೀಜನ್ಗಳು ಅದೊಂದು ಎಲ್ಲ ಸಿಂಪಲ್ ಸ್ಯಾಂಪಲ್ ವಿಡಿಯೋಗಳನ್ನ ನಿಮ್ಮ ಮುಂದೆ ನೋಡಿ ಹೇಗಿದೆ ಸ್ನೇಹಿತರೆ ಇದು. ನೋಡಿದ್ರಲ್ಲ ಸ್ನೇಹಿತರೆ, ಇದೇ ರೀತಿಯಿಂದ ನಮ್ಮ ಚಾನಲ್ನಲ್ಲಿ ಈ ರೀತಿ ಬರ್ತಾನೆ ಇರುತ್ತೆ ಹೊಸ ಹೊಸ ವೀಡಿಯೋಗಳನ್ನ. ಸೊ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಎಲ್ಲ ವೀಡಿಯೋಗಳನ್ನು ನಿಮ್ಮ ಮುಂದೆ ಬರ್ತಾನೆ ಇರುತ್ತೆ ನೋಡಿ ಹೇಗಿದೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಲವ್ ಯು ಆಲ್. ಗುಡ್ ಬೈ. ಟೇಕ್ ಆ್ಯಂಡ್ ಕೇರ್. ಓಕೆ, ಬಾಯ್.